ಗೀತಾ ಸಂಸಾರ ಸಂತೆಗೆ ಸ್ವಾಗತ. ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲಿ ಉಂಟಾಗುವಂಥ ನೆಗಡಿ, ಶೀತ, ಕೆಮ್ಮು, ಗಂಟಲು ಕೆರೆತ, ಕಫ ಕಟ್ಟುದು, ತಲೆನೋವು, ಮೈಕೆ ನೋವು, ನೆಗಡಿಯಿಂದ ಮೂಗಲಿ ಸಿಕ್ಕಾಪಟ್ಟೆ ಸೋರ್ತಾ ಇರೋದು, ಮತ್ತೆ ಅಲರ್ಜಿ ಪ್ರಾಬ್ಲಮ್, ಅದ್ರ ಜೊತೆಗೆ ಯಾರು ಬೀಡಿ ಸಿಗರೇಟ್ ಅನ್ನ ಸ್ಮೋಕಿಂಗ್ ಮಾಡದಿರ್ತಾರೋ ಅವರಿಗೆ ಉಂಟಾಗುವಂಥ ಶ್ವಾಸಕೋಶದ ಸಮಸ್ಯೆಗಳು ಸಹಿತ ಈ ಮನೆ ಮದ್ದು ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಒಂದೇ ಒಂದು ತುಂಡು ನೀವು ತಿಂದರೆ ಸಾಕು, ಎಷ್ಟು ಬೇಗ ನಿಮಗೆ ರಿಲ್ಯಾಕ್ಸ್ ಸಿಗತ್ತೆ ಅಂತ. ಅದರಲ್ಲೂ ಮಹಿಳೆಯರು ಸ್ವಲ್ಪ ಬೇಗ ಮಾರ್ನಿಂಗ್ ಎದ್ಬಿಟ್ಟು ಬಾಗಿಲಿಗೆ ನೀರು ಹಾಕೋದು, ಈ ಥರ ಎಲ್ಲ ಹೊರಗಿನ ಕೆಲಸ ಇರುತ್ತೆ. ಅಂಥವರಿಗೆ ತಲೆ ಹಿಡ್ದಾಗ ಆಗೋದು, ಮತ್ತು ಕಣ್ಣಲ್ಲಿ ನೋವು ಬರೋದು, ಮೈಯೆಲ್ಲ ಒಂಥರ ಭಾರ ಆದಾಗ ಆಗೋದು, ಆಫೀಸಲ್ಲಿ ವರ್ಕ್ ಮಾಡ್ಲಿಕ್ಕೆ ಸಹಿತ ಆಗ್ತಾ ಇರೋದಿಲ್ಲ. ಯಾಕಂದರೆ ಅಲ್ಲಿ ಗಂಟಲೆ ಕೆರೆತ, ಕೆಮ್ಮು ಬರ್ತಾ ಇರುತ್ತೆ, ತುಂಬಾ ಹಿಂಸೆ ಆಗ್ತಾ ಇರುತ್ತೆ. ಮಹಿಳೆಯರಿಗಾಗಲಿ ಮಕ್ಕಳಿಗಾಗಲಿ, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗ್ತಾ ಇರುತ್ತೆ. ತಲೆನೋವು ಬರೋದು, ಜ್ವರ ಬಂದಿದ್ದೇನೋ ಅನಿಸ್ತಾ ಇರೋದು, ಇಂಡೈಜೆಷನ್ ಆಗೋದು, ಕೈಕಾಲುಗಳಲ್ಲಿ ನೋವು ಬರೋದು ಮತ್ತು ಸ್ಕಿನ್ನಲ್ಲಿ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಈ ಚಳಿಗಾಲದಲ್ಲಿ ಉಂಟಾಗುವ ಪ್ರಾಬ್ಲಮ್ಗಳಾಗಿರುತ್ತೆ. ಈ ರೀತಿ ನೆಗಡಿ, ಕೆಮ್ಮು, ಶೀತ, ಕಫ, ಗಂಟಲು ಕೆರೆತ ಇದಕ್ಕೆಲ್ಲ ಸೂಪರ್ ಆದಂಥ ಮನೆ ಮದ್ದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಆ ಸೂಪರ್ ಆದಂಥ ನಮ್ಮ ಮನೆ ಮದ್ದು ನೋಡೋಕ್ಕಿಂತ ಮೊದಲು ನೀವು ಫಸ್ಟ್ ಲೈಕ್ ಕೊಡಬೇಕು. ಯಾಕಂದರೆ ನೀವು ಕಮೆಂಟ್ಸಲ್ಲಿ ಹೇಳಿದ್ರಿ ಮೇಡಮ್ ಶೀತ, ಕೆಮ್ಮು, ನೆಗಡಿಗೆ ಒಳ್ಳೆಯದಾದಂಥ ಒಂದು ಮನೆ ಮದ್ದು ಹೇಳಿ ಅಂತ. ಅದಕ್ಕೋಸ್ಕರ ನಿಮಗೆ ಸ್ಪೆಷಲ್ ಆಗಿ ಈ ಮನೆ ಮದ್ದನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದಂಥ ಲೈಕ್ ನನಗೆ ಉತ್ತಮವಾದಂಥ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಕೊಡುತ್ತೆ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾರೆ ಏನಾಗಿದೆ, ಶೀತ ನೆಗಡಿ ಆಗಿಬಿಟ್ಟಿದೆ, ನನಗೆ ಕೆಮ್ಮಿದೆ ಅಂತ ಹೇಳಿ. ಆದರೆ ಅದು ಎಷ್ಟು ಕಷ್ಟ ಅಂದರೆ ತುಂಬ ಓವರ್ ಶೀತ ಆದಾಗ ಮತ್ತು ತುಂಬ ಕೆಮ್ಮಾದಾಗ ಅದನ್ನು ತಡ್ಕೊಳ್ಲಿಕ್ಕೆ ಆಗಲ್ಲ, ಅಷ್ಟೊಂದು ಜಾಸ್ತಿ ಆಗುತ್ತೆ. ತುಂಬ ಸಲ ರಾತ್ರಿ ನಿದ್ದೆನೇ ಬರೋದಿಲ್ಲ. ಅದರಲ್ಲೂ ಗಂಟಲು ಕೆರೆತ, ಕೆಮ್ಮು ಜಾಸ್ತಿ ಆಗ್ತಾ ಇದ್ರೆ ನಮಗೆ ರಾತ್ರಿ ನಿದ್ದೆ ಮಾಡಲಿಕ್ಕೆ ಸಹಿತ ಆಗೋದಿಲ್ಲ. ಅದಕ್ಕೆ ಒಂದು ಚಿಕ್ಕ ಟಿಪ್ಸ್ ಹೇಳ್ಬಿಟ್ಟು ಇವತ್ತಿನ ಮನೆ ಮದ್ದನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಒಂದು ಚಿಕ್ಕ ಟಿಪ್ಸ್ ಏನಪ್ಪ ಅಂದರೆ, ರಾತ್ರಿ ನಮಗೆ ತುಂಬ ಕೆಮ್ಮು ಬರುತ್ತೆ ಅಂದಾಗ ನಾವು ಏನು ಮಾಡಬೇಕು, ರಾತ್ರಿ ನಮ್ಮ ದಿಂಬಿನ ಹತ್ರ ಪಕ್ಕದಲ್ಲೇ ನಿಮ್ಮ ಕೈ ಸಿಗುವ ಹಾಗೆ ಮೆಣಸಿನ ಕಾಳು ಅಂದರೆ ಪೆಪ್ಪರ್ ಅಂತೀವಲ್ಲ, ಆ ಮೆಣಸಿನ ಕಾಳು ಮತ್ತು ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ನೈಸಾಗಿ ಪುಡಿ ಮಾಡಿರಬೇಕು. ಪೆಪ್ಪರ್ ಪೌಡ್ರ್ ಮತ್ತು ಉಪ್ಪನ್ನು, ಸಾಲ್ಟ್, ಟೇಬಲ್ ಸಾಲ್ಟನ್ನು ಎರಡನ್ನೂ ಮಿಕ್ಸ್ ಮಾಡಿಕೊಂಡ್ರು ಬರುತ್ತೆ. ಇದನ್ನು ಮಿಕ್ಸ್ ಮಾಡಿ ನೀವು ಪಕ್ಕದಲ್ಲೇ ಇಟ್ಕೊಂಡಿರಬೇಕು. ನಿಮಗೆ ಯಾವಾಗ ಕೆಮ್ಮು ಬರುತ್ತೋ, ಗಂಟ್ಲು ಕೆರೆತಾ ಇರುತ್ತೆ, ನಿದ್ದೆ ಮಾಡಲಿಕ್ಕಾಗಲ್ಲ, ಆ ಟೈಮಲ್ಲಿ ನೀವು ಒಂದು ಚಿಟಿಕೆ ಉಪ್ಪನ್ನು ನಿಮ್ಮ ನಾಲ್ಗೆ ಮೇಲೆ ಹಾಕ್ಕೊಂಡು ಅದನ್ನು ಸಿಪ್ ಮಾಡಬೇಕು. ಆವಾಗ ಏನಾಗುತ್ತೆ, ನಿಮಗೆ ರಿಲ್ಯಾಕ್ಸ್ ಆಗುತ್ತೆ, ಗಂಟಲಲ್ಲಿ ಕೆರೆತ ಕಡಿಮೆ ಆಗುತ್ತೆ. ಒಂದು ವೇಳೆ ಇನ್ನೂ ಮತ್ತೆ ಬಂತು ಅಂದರೆ ಇನ್ನೊಂದು ಸಲ ನೀವು ಇದೇ ಮೆಥಡನ್ನು ಮಾಡಿ, ಬೇಗ ನಿಮಗೆ ಗಂಟಲು ಕೆರೆತ ಕಡಿಮೆ ಆಗಿಬಿಟ್ಟು ಕೆಮ್ಮು ಸಹಿತ ಕಡಿಮೆ ಆಗುತ್ತೆ. ಈ ಮೆಥಡನ್ನು ನೀವು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಮಾಡ್ಬೋದು. ಅದರಲ್ಲೂ ಮಕ್ಕಳಿಗೆ ಮೆಣಸಿನ ಕಾಳಿನ ಪೌಡ್ರ್ ಬೇಡ, ಮಿಕ್ಸ್ ಮಾಡೋದು ಬೇಡ, ಬರೀ ಉಪ್ಪನ್ನು ನಾಲ್ಗೆ ಮೇಲೆ ಇಟ್ಟು ಅದನ್ನು ಅವರು ನೆಕ್ಕುವ ಹಾಗೆ ಮಾಡಿದರೆ ಸಾಕು. ಇನ್ನು ಇವತ್ತಿನ ಸೂಪರ್ ಆದಂಥ ಮನೆ ಮದ್ದು ಏನಂತ ಅಂದರೆ, ಯಾರಿಗೆ ಕೆಮ್ಮು, ಶೀತ, ನೆಗಡಿ ಮತ್ತು ಗಂಟಲಲ್ಲಿ ಕಫ ಕಟ್ಟೋದು, ಗಂಟ್ಲು ಕೆರೆತಾಗ್ತಿರುತ್ತೋ ಅವರು ಈ ಥರ ಶುಂಠಿ ತೊಗೋಬೇಕು. ನೋಡಿ, ಇಲ್ಲಿ ನಾನು ಶುಂಠಿಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇಷ್ಟು ದೊಡ್ಡ ಶುಂಠಿಯನ್ನು ನೀವು ತೊಗೋಬೇಕು. ಫ್ರೆಶ್ ಆದಂಥ ಶುಂಠಿ ತೊಗೊಳ್ಳಿ, ಒಣ ಶುಂಠಿ ಬೇಡ. ಅದನ್ನು ಕ್ಲೀನಾಗಿ ಸಿಪ್ಪೆ ತೆಕ್ಕೋಬೇಕು. ಆಮೇಲೆ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ನಾವು ಕಟ್ ಮಾಡ್ಕೋಬೇಕು. ಶುಂಠಿಯಲ್ಲೇ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ. ಅದರಿಂದ ಇದಕ್ಕೆ ಶೀತಕ್ಕೆ, ಥಂಡಿಗೆ, ನೆಗಡಿಗೆ, ಗಂಟ್ಲು ಕೆರೆತ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಯಾರಿಗೆ ಪಿತ್ತ ಆಗಿರುತ್ತೋ ಅದು ಕಡಿಮೆ ಆಗುತ್ತೆ. ಮತ್ತು ಸ್ಕಿನ್ ಡಿಸೀಸ್ ಇದ್ದರೆ, ಅದರಲ್ಲೂ ಡೈಜೆಷನ್ ಪ್ರಾಬ್ಲಮ್ ಯಾರಿಗಿರುತ್ತೋ ಅವ್ರು ಶುಂಠಿ ತಿಂದರೆ ತುಂಬ ಬೇಗ ಹೆಲ್ಪ್ ಆಗುತ್ತೆ. ಹೊಟ್ಟೆ ಹಸುವಾಗುತ್ತೆ, ಕೈಕಾಲು ನೋವಿದ್ರೂ ಸಹಿತ ಈ ಶುಂಠಿ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನೀವು ಕಟ್ ಮಾಡ್ಕೋಬೇಕು. ಈ ಕಟ್ ಮಾಡಿದಂಥ ಶುಂಠಿಗೆ ನಾವಿವಾಗ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡೋಣ. ನೋಡಿ, ಅರಿಶಿನ ಪುಡಿ ತುಂಬಾ ಒಳ್ಳೆಯದು. ಯಾಕಂದರೆ ಯಾರಿಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಥಂಡಿ, ಶೀತ, ಗಂಟ್ಲು ಕೆರೆತ, ಕಫ ಕಟ್ಟಿರುತ್ತೋ ಅಂಥವರಿಗೆ ಅರಿಶಿನ ಪುಡಿ ತುಂಬ ಒಳ್ಳೆಯದು. ಅರ್ಧ ಸ್ಪೂನ್ ಅರಿಶಿಣದ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೀವು ಆದಷ್ಟು ಪ್ಯೂರ್ ಆದಂಥ ಅರಿಶಿನ ಪೌಡ್ರನ್ನ ಯೂಸ್ ಮಾಡಿ. ಯಾಕಂದರೆ ಅರಿಶಿನ ಕೊಂಬು ತಂದು ಅದರ ಪೌಡ್ರ್ ಬೇಕಾದರೆ ನೀವು ಮನೇಲಿ ಮಾಡಿ ಇಟ್ಕೊಂಡು ಹಾಕ್ಬೋದು. ಇವಾಗ ನಾವಿದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡೋಣ. ಬೆಲ್ಲ ರುಚಿಗೆ ಅಷ್ಟೇ ಅಲ್ಲ, ದೇಹದ ಉಷ್ಣಾಂಶವನ್ನು ಹೆಚ್ಚು ಮಾಡುವಂಥ ಗುಣ ಬೆಲ್ಲಕ್ಕಿದೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಬೆಲ್ಲ. ಇಲ್ಲಿ ನಾನು 2 ಸ್ಪೂನ್ ಬೆಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾರು ಶುಗರ್ ಪೇಷಂಟ್ ಇದ್ದಾರೋ ಅವರು ಬೆಲ್ಲ ಬೇಡ, ಅರಿಶಿನ ಪುಡಿ, ಶುಂಠಿ ಎರಡೇ ತೊಗೊಂಡ್ರೆ ಸಾಕು. ನೆಕ್ಸ್ಟು ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, 1 ಸ್ಪೂನ್ ತುಪ್ಪವನ್ನು ನೀವು ಹೀಟ್ ಮಾಡಬೇಕು. ಈ ಥರ ಯಾವುದಾದ್ರು ಪ್ಯಾನಲ್ಲಿ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪ ಕರಗೋವರೆಗೂ ನೋಡಿ. ಆಮೇಲೆ
ನೀವು ಈ ಮಿಶ್ರಣವನ್ನು ಶುಂಠಿ ಮತ್ತು ಬೆಲ್ಲ ಅರಿಶಿನ ಪುಡಿ ಹಾಕಿರ್ತೀರಲ್ಲ ಆ ಮಿಶ್ರಣವನ್ನು ಇದಕ್ಕೆ ಹಾಕಿ ಲೈಟಾಗಿ ಫ್ರೈ ಮಾಡಬೇಕು. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೋಬೇಕು. ಲೈಟಾಗಿ 1 ರಿಂದ 2 ನಿಮಿಷ ಫ್ರೈ ಮಾಡಿದರೆ ಸಾಕು. ನೋಡಿ ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಾಡಬೇಕಷ್ಟೆ. ಬೆಲ್ಲನೂ ಅಲ್ಲಿ ಮೆಲ್ಟ್ ಆಗುತ್ತೆ ಮತ್ತು ಅರಿಶಿನ ಪುಡಿ ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಆಗುತ್ತೆ. ನೀವು ಹೊರಗಡೆ ಆರಾಮಾಗಿ ಇಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತೇನಿಲ್ಲ, ನೀವು ಇಟ್ಕೋಬೋದು. ಒಂದು ಸಲ ಹೀಗೆ ಮಾಡಿ ಇಟ್ಕೊಂಬಿಟ್ರೆ ಆವಾಗ ನಿಮಗೆ ಇದನ್ನು ತಿನ್ನಲಿಕ್ಕೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ ಇಷ್ಟ ಆದರೆ ಸಾಕು. ಇದನ್ನು ಮಕ್ಕಳು ಸಹಿತ ಇಷ್ಟಪಟ್ಟು ತಿಂತಾರೆ. ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ. ನೋಡಿ ಈ ಮನೆ ಮದ್ದು ರೆಡಿ ಆಯಿತು. ಈ ರೀತಿ ನಾವು ತುಪ್ಪದಲ್ಲಿ ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿದಾಗ ಒಂದು ಸೂಪರ್ ಆದಂಥ ಮನೆಮದ್ದು ತಯಾರಾಗುತ್ತೆ. ಇದು ಶೀತ, ಕೆಮ್ಮು, ನೆಗಡಿ, ಗಂಟ್ಲು ಕೆರೆತ, ಎದೆಯಲ್ಲಿ ಕಫ ಕಟ್ಟಿದ್ರೆ, ಶ್ವಾಸಕೋಶದ ಎಲ್ಲ ಸಮಸ್ಯೆಗಳಿಗೂ ಸಹಿತ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತಣ್ಣಗಾದ್ಮೇಲೆ ನೀವು ಈ ಥರ ಬೌಲಲ್ಲಿ ಹಾಕಿಟ್ಕೊಂಡ್ರೆ ಆರಾಮಾಗಿ ನೀವು ಹೊರಗಡೆನೇ ಇಡ್ಬೋದು. ಇದನ್ನು 1 ವಾರ ಇಟ್ಟರೂ ಏನೂ ಹಾಳಾಗೋದಿಲ್ಲ. ಅಷ್ಟು ಚೆನ್ನಾಗೇ ಇರುತ್ತೆ, ಫ್ರೆಶ್ ಆಗೇ ಇರುತ್ತೆ. ಇದನ್ನು ಮಕ್ಕಳಿಗೂ ನೀವು ಒಂದು ಇಷ್ಟು ಕೊಟ್ಟರೆ ಸಾಕು. ನೋಡಿ ಇಷ್ಟ ಆದರೆ ಸಾಕು. ಚಿಕ್ಕ ಪೀಸ್ಗಳು ಮಾಡಿದರೆ ಒಂದು ಅಳತೆ ಇರುತ್ತೆ. 1/4 ಚಮಚ ಕೊಟ್ಟರೆ ಸಾಕು ಮಕ್ಕಳಿಗೆ. ದೊಡ್ಡವರಿಗಾದರೆ ಅರ್ಧ ಚಮಚ ತೊಗೊಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಅರ್ಧ ಚಮಚ ಈ ಪೀಸ್ಗಳನ್ನು ತೊಗೊಳ್ಳಿ. ಫಸ್ಟ್ ಡೇನೇ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಬೇಗ ಶೀತ, ಥಂಡಿ ಮತ್ತು ಮೂಗಿಂದ ಸೋರೋದೆಲ್ಲ ಕಂಪ್ಲೀಟ್ ಆಗಿ ಮಧ್ಯಾಹ್ನ ಊಟ ಆದ ಮೇಲೆ ಮತ್ತು ರಾತ್ರಿ ಮಲಗುವುದಕ್ಕಿಂತ ಮೊದಲು ಇದನ್ನು ತೊಗೊಂಡ್ರೆ ಸಾಕು. ಈ ಮನೆ ಮದ್ದು ನೀವು ತೊಗೊಳೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಜೀರ್ಣಾಂಗ ವ್ಯೂಹದಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಅದು ಕಡಿಮೆ ಆಗುತ್ತೆ. ಮತ್ತು ಕೈಕಾಲುಗಳಲ್ಲಿ ನೋವು ಇದ್ರೂ ಸಹಿತ ಅದು ಕಡಿಮೆ ಆಗುತ್ತೆ. ಸುಮ್ಮನೆ ಎಲ್ಲದಕ್ಕೂ ಟ್ಯಾಬ್ಲೆಟ್ಸ್ ತೊಗೊಳೋ ಬದಲು ಈ ಥರ ಮನೆ ಮದ್ದನ್ನು ಮಾಡಿಕೊಂಡು ಆರಾಮಾಗಿ ಥಂಡಿ, ಶೀತ, ನೆಗಡಿಯನ್ನು ವಾಸಿ ಮಾಡ್ಕೊಬೋದು ಫ್ರೆಂಡ್ಸ್. ಹಾಗಾದರೆ ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ಲೈಕ್ ಕೊಡ್ತೀರಾ ತಾನೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಇವಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನೂ ಉತ್ತಮವಾದಂಥ ಮಾಹಿತಿಯೊಂದಿಗೆ ನಾಳೆ ಭೇಟಿ ಆಗೋಣ. ಟಿಲ್ ದೆನ್ ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.